ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಇವತ್ತು ನಾವು ಗೋದ್ರೇಜ್ 265 ಲೀಟರ್ ಕೆಪಾಸಿಟಿ ಬಗ್ಗೆ ಮಾತಾಡೋಣ. ಗೋದ್ರೇಜ್ 265 ಲೀಟರ್ ಕೆಪಾಸಿಟಿ ವಿತ್ ಇನ್ವರ್ಟರ್ ಸೀರೀಸ್ ಇರುತ್ತೆ. ಲೆಸ್ ನಾಯ್ಸ್, ಲೆಸ್ ಪವರ್ ಕಂಜೆಷನ್ ಮತ್ತು ಮೋರ್ ಡ್ಯೂರಬಿಲಿಟಿ ಬರುತ್ತೆ. ಇದು 10 ಇಯರ್ಸ್ ವಾರಂಟಿ ಇನ್ ಕಂಪ್ರೆಸರ್ ಅಂತ ಒಂದು ಮೋಟರ್. ಕಂಪ್ರೆಸರ್ ಬಂದು ನಿಮಗೆ 10 ವರ್ಷ ವಾರಂಟಿ ಇರುತ್ತೆ. ನಂತರ ಬಂದು ನಿಮಗೆ ಇದನ್ನು ಥರ್ಮೋಸ್ಟಾಟ್ ಅಂತೇಳಿ ಕೂಲಿಂಗ್ ಕಂಟ್ರೋಲರ್. ಈ ಕೂಲಿಂಗ್ ಕಂಟ್ರೋಲರ್ ಕೂಡ ನಿಮ್ಗೆ 1 ವರ್ಷ ವಾರಂಟಿ ಇರುತ್ತೆ. ಇದು ಕನ್ವರ್ಟಬಲ್ ಫ್ರಿಜ್ ಅಂತ ಹೇಳ್ತೀವಿ. ಮೇಲೆ ಬಂದು ಫ್ರೀಝರ್ ಬರುತ್ತೆ, ನೋಡಿ ಇರ್ಬೋದು. ಇದು ಫ್ರೀಝರ್ ಅಂತ ಹೇಳ್ತೀವಿ ನಾವು. ಫ್ರೀಸಿಂಗ್ ಐಟಮ್, ಐಸ್ ಕ್ರೀಮ್, ನಾನ್ ವೆಜ್, ಚಾಕ್ಲೇಟ್, ಡ್ರೈ ಐಟಮ್ಸ್ ಎಲ್ಲ ಮಾಡ್ಕೋಬೋದು. ಕೆಳಗಡೆ ಬಂದು ಫ್ರಿಜ್ಜು, ಇದು ಚಿಲ್ಲರ್ ಡ್ರೈ, ಹಾಲು ಮೊಸರು ಮಾಡ್ಕೋಬೋದು. ಕೆಳಗಡೆ ಬಂದು ಗ್ಲಾಸಸ್ ಸೆಲ್ಫಸ್ ಇರುತ್ತೆ 2. ಇದು ಬಂದು ನಿಮಗೆ ಟಫ್ ಆ್ಯಂಡ್ ಲಾಸ್ 150 ಕಿಲೋ ಕೆಪಾಸಿಟಿ ವೆಯ್ಟ್ ಮಾಡ್ಕೋಬೋದು ನೀವು. ಪ್ಲಸ್ ಅಪ್ ಟು 30 ಡೇಸ್ ವೆಜಿಟೇಬಲ್ ಫ್ರೂಟ್ಸ್ ಫ್ರೆಶ್ನೆಸ್ ಕೊಡ್ತಾರೆ. ಯಾವ ಬ್ರ್ಯಾಂಡಲ್ಲಿ ನಿಮಗೆ 30 ಡೇಸ್ ವೆಜಿಟೇಬಲ್ ಫ್ರೂಟ್ಸ್ ಫ್ರೆಶ್ನೆಸ್ ಕೊಡೋಲ್ಲ. ಇಂಡಿಯಾಸ್ ನಂಬರ್ 1 ಬ್ರ್ಯಾಂಡ್, ಮ್ಯಾನುಫ್ಯಾಕ್ಚರ್ ಇನ್ ಇಂಡಿಯಾ, ಬೈ ಇನ್ ಇಂಡಿಯಾ. ತುಂಬ ಚೆನ್ನಾಗಿದೆ. ಇದು ಇನ್ನೊಂದು ಸೆಲ್ಫಸ್ ಪ್ಲಸ್ ಟವರ್ ಕೂಲಿಂಗ್ ಅಂತ ಹೇಳ್ತಾರೆ ಅದರಲ್ಲಿ. ಅಂದರೆ ಎಲ್ಲ ಸೆಲ್ಫಸ್ಗೂ ನಿಮಗೆ ಕೂಲಿಂಗ್ ಬರುತ್ತೆ. ಡಿಯೋಡೈಸರ್ ಫಿಲ್ಟರ್ ಬಂದು ನಿಮಗೆ ಬ್ಯಾಡ್ ಸ್ಮೆಲ್ನ ಅವಾಯ್ಡ್ ಮಾಡುತ್ತೆ. ಮತ್ತು ನಂತರ ಬಂದು ನಿಮಗೆ ತುಂಬ ದೊಡ್ಡದು ಒಂದು ವೆಜಿಟೇಬಲ್ ಟ್ರೈ ಸಿಗುತ್ತೆ. 30 ಲೀಟರ್ ಕೆಪಾಸಿಟಿ ಇರುತ್ತೆ. ಪ್ಲಸ್ ಬಂದು ನಿಮಗೆ ಇದರಲ್ಲಿ ಒಂದು ಫಿಲ್ಟರ್ ಇದೆ, ಅರೋಮಾ ಲಾಕ್ ಅಂತ ಹೇಳ್ಬಿಟ್ಟು. ನಾವು ವೆಜಿಟೇಬಲ್ ಫ್ರೂಟ್ಸ್ ಎರಡು ಮಿಕ್ಸ್ ಮಾಡಿ ಹಾಕಿರ್ತೀವಿ, ಒಂದು ಕೆಟ್ಟೋದ್ರೆ ಮತ್ತು ಅದು ಬೇರೆ ವೆಜಿಟೇಬಲ್ ಎಲ್ಲ ಕೆಟ್ಟೋಗುತ್ತೆ. ಅದಕ್ಕೆ ಅಂತಲೇ ಅರೋಮಾ ಲಾಕ್ ಅಂತ ಕೊಟ್ಟಿದ್ದಾನೆ. ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾ 99.9% ಬ್ಯಾಕ್ಟೀರಿಯಾ ಕಿಲ್ ಆಗುತ್ತೆ ಮತ್ತು ಬ್ಯಾಡ್ ಸ್ಮೆಲ್ನ ಅವಾಯ್ಡ್ ಮಾಡುತ್ತೆ. ಇದು ಐಸ್ ಟ್ರೈ. ನಾವು ಐಸ್ ಕ್ಯೂಬ್ ಮಾಡ್ಕೊತಿಲ್ಲ, ಅದು ಐಸ್ ಟ್ರೈ. ಬೇಕಾದ್ರೆ ನೀವು ಮೇಲೆ ಮಾಡ್ಕೋಬೋದು, ಇಲ್ಲಾಂದ್ರೆ ರಿಮೂವ್ ಮಾಡ್ಕೋಬೋದು. ಈ ಕಡೆ ಹೋದರೆ ನಿಮಗೆ ಫ್ರೀಝರ್ ಸೆಕ್ಷನಲ್ಲಿ ಡೋರಲ್ಲಿ 2 ಸೆಲ್ಫಸ್ ಬರುತ್ತೆ. ಚೀಸ್, ಬೆಣ್ಣೆ ಇರ್ಬೋದು, ಮಸಾಲ ಐಟಮ್ಸ್ ಎಲ್ಲ ಮಾಡ್ಕೊಬೋದು. ಇಲ್ಲಿ ಕೆಳಗಡೆ ಡೋರಲ್ಲಿ ಬಂದು ನಿಮಗೆ ಮೊಟ್ಟೆ ಮಾಡೋ ಒಂದು ಟ್ರೈ ಕೊಟ್ಟಿದ್ದಾನೆ. 8 ಮೊಟ್ಟೆ ಮಾಡ್ಕೊಬೋದು ನೀವು ಆರಾಮಾಗಿ. 2 to 1.5 ಲೀಟರ್ ವಾಟರ್ ಬಾಟಲ್ ಮಾಡ್ಕೊಬೋದು. 1 to 1.5 ಲೀಟರ್ ಸ್ಟೋರೇಜ್ ಕೂಡ ಮಾಡ್ಬೋದು. ಇದು ಬಂದು ಒಂದೇ ಒಂದು ವಾಟರ್ ಬಾಟಲ್ ಇರುತ್ತೆ. ಆ ಟೈಮಲ್ಲಿ ಡೋರ್ ಕ್ಲೋಸ್ ಮಾಡೋದು ಅದು ಅಲ್ಲಾಡ್ತಾ ಇರುತ್ತೆ. ಆ ಟೈಮಲ್ಲಿ ಇದನ್ನು ಬೇಕಾದ್ರೆ ನೀವು ಒಂದೇ ಒಂದು ಬಾಟಲ್ಗೆ ಲಾಕ್ ಮಾಡ್ಕೊಬೋದು ನೀವು. ನಂತರ ಬಂದು ನಿಮಗೆ ಕನ್ವರ್ಟಬಲ್ ಅಂತ ಹೇಳ್ತಿದ್ದೀವಿ ನಾವು ಈಗ. ಏನಪ್ಪ ಕನ್ವರ್ಟಬಲ್ ಅಂತಂದರೆ, ಈ ಫ್ರೀಝರ್ ಸೆಕ್ಷನ್ ನೀವು ಫ್ರಿಜ್ಜಾಗಿ ಮಾಡ್ಕೋಬೋದು. ಯಾವಾಗ ಅಂತಂದರೆ, ಕೆಳಗಡೆ ಫ್ರಿಜ್ಜು ತುಂಬಿದೆ, ಏನು ವೆಜಿಟೇಬಲ್ ಫ್ರೂಟ್ಸ್ ಮಾಡೋಕ್ಕೆ ಜಾಗ ಇಲ್ಲ ಅಂದಾಗ ಈ ಫ್ರೀಝರ್ನ ನೀವು ಫ್ರಿಜ್ಜಾಗಿ ಮಾಡ್ಬೋದು. ಅದು ಯಾವ ಥರ ಮಾಡೋದು ಅಂತಂದರೆ, ಇದೆಯಲ್ಲ, ಇಲ್ಲಿ ಬಂದು ನಿಮಗೊಂದು ಕನ್ವರ್ಟಬಲ್ ಬಟನ್ ಅಂತ ತೋರಿಸ್ತಾ ಇದೆ. ಈ ಬಟನ್ನ 3 ಸೆಕೆಂಡ್ ಹೋಲ್ಡ್ ಮಾಡಿದ್ರೆ ನೀವು ಈ ಫ್ರೀಝರ್ನ ಫ್ರಿಜ್ಜಾಗಿ ಮಾಡ್ಕೋಬೋದು. ಮತ್ತು ನಿಮಗೆ ಫ್ರೀಝರ್ ಬೇಕು ಆ ಟೈಮಲ್ಲಿ ಮತ್ತೆ ಅದೇ ಬಟನ್ನ 3 ಸೆಕೆಂಡ್ ಹೋಲ್ಡ್ ಮಾಡಿದ್ರೆ ನೀವು ಮತ್ತೆ ಇದು ಫ್ರೀಝರ್ ಆಗುತ್ತೆ. ಇಲ್ಲಿ ಬಂದು ನಿಮಗೆ ಫ್ರೀಝರ್ ಮತ್ತು ಫ್ರಿಜ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಒಂದ್ಸಲಿ ಬಟನ್ನ ಪ್ರೆಸ್ ಮಾಡಿದ್ರೆ 14 ಡಿಗ್ರೀಸ್, ಮತ್ತು ಸೆಕೆಂಡ್ ಟೈಮ್ ಬಟನ್ ಪ್ರೆಸ್ ಮಾಡಿದಾಗ 16 ಡಿಗ್ರಿ ಬರುತ್ತೆ. ಥರ್ಡ್ ಟೈಮ್ ಬಟನ್ ಪ್ರೆಸ್ ಮಾಡಿ 18 ಡಿಗ್ರಿ. ಅದು ಅಂದರೆ ಕೂಲಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಕೆಳಗಡೆ ಫ್ರಿಜ್ ಬಟನ್ ಇದೆ, 6 ಡಿಗ್ರಿ ಪ್ಲಸ್ ಡಿಗ್ರಿ ಅಂದರೆ ನಿಮಗೆ ಐಸ್ ಕಾಡಲ್ಲ, ಕೂಲಿಂಗ್ ಮಾತ್ರ ಇರುತ್ತೆ. 6, 5, 3, 2, 1 ನಮಗೆ ಕೂಲಿಂಗ್ ಎಷ್ಟು ಬೇಕು ನಾವು ಅಡ್ಜಸ್ಟ್ ಮಾಡ್ಕೋಬೋದು. 265 ಲೀಟರ್ ಕೆಪಾಸಿಟಿ ವಿತೌಟ್ ಸ್ಟೆಬಿಲೈಸಿಂಗ್ ವರ್ಕ್ ಮಾಡುತ್ತೆ. 110 ವೋಲ್ಟೇಜ್ ಟು 290 ವೋಲ್ಟೇಜ್. ಕಲರ್ ಸೂಪರ್ ಆಗಿದೆ, ವಿತ್ ಮರೂನ್ ಕಲರ್, ವಿತ್ ನಿಮಗೆ ಫ್ಲವರ್ ಡಿಸೈನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಹ್ಯಾಂಡಲ್ ಬಂದು ಪ್ಯಾಕೆಟ್ ಹ್ಯಾಂಡಲ್, ಸೈಡಲ್ಲಿ ಬರುತ್ತೆ ಹ್ಯಾಂಡಲ್, ವಿತ್ ಲಾಕ್ ಕೂಡ ಕೊಟ್ಟಿದ್ದಾರೆ. ಮನೇಲಿ ಮಕ್ಕಳು ಯಾರು ಇತ್ತು ಅಂದರೆ ಈ ಲಾಕ್ ಕೂಡ ಮಾಡ್ಕೋಬೋದು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಕ್ವಾಲಿಟಿ ಕೂಡ. 41,000 ರುಪೀಸ್ ಪ್ರೈಸ್ ಇರೋದು. ಡಿಸ್ಕೌಂಟ್ ಆದಮೇಲೆ 33,500 ರುಪೀಸ್ ಆಗುತ್ತೆ. ನಿಮ್ಗೆ ಯಾರಿಗಾದ್ರು ಇಷ್ಟ ಆಗಿದ್ದರೆ ಈ ಫ್ರಿಜ್ಜು ಕಮೆಂಟಲ್ಲಿ ನಾನು ಲೊಕೇಶನ್ ಹಾಕಿರ್ತೀನಿ, ಮಾಡಲ್ ನಂಬರ್ ಕೂಡ ಹಾಕಿರ್ತೀನಿ.
ನಿಮ್ಗೆ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು. ಇದು ಪಾಯಿಂಟ್ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್, ಸರ್ಜಾಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದೆ. ಇದು ಪ್ರೈಸ್ 33,500 ಆಗುತ್ತೆ. ಬಟ್ ಇನ್ನೂ ಡಿಸ್ಕೌಂಟ್ ಮಾಡ್ಬೋದು, ಆ ಥರ ಒಂದು 31,000 ರುಪೀಸ್ವರೆಗೆ ಬರ್ಬೋದು. ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಸ್ನೇಹಿತರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಇನ್ನೂ ಹೊಸ ವೀಡಿಯೋಸ್ ಎಲ್ಲ ಮಾಡ್ಬೋದು ನಾವು. ನೋಡಿ ತುಂಬ ಚೆನ್ನಾಗಿದೆ ಕಲರ್ ಬಂದು. ಇದರಲ್ಲಿ ಬೇಗ ನಿಮಗೆ ಸ್ಟೀಲ್ ಕಲರ್ ಕೂಡ ಸಿಗುತ್ತೆ. ಥ್ಯಾಂಕ್ ಯು ಫ್ರೆಂಡ್, ಥ್ಯಾಂಕ್ ಯು ಸೋ ಮಚ್. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಮತ್ತೆ ವಿಡಿಯೋ ಮಾಡೋಕ್ಕಾಗೋದು, ಇಲ್ಲಾಂದರೆ ನಮಗೂ ಕಷ್ಟ ಇರುತ್ತೆ. ಇದು ಸ್ಟೀಲ್ ಕಲರು. ಅದರಲ್ಲಿ ವಿತೌಟ್ ಕನ್ವರ್ಟಬಲ್ ಅಂದರೆ ಬೇರೆ ಕಲರೆಲ್ಲ ಸಿಗುತ್ತೆ ನಿಮಗೆ. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಥ್ಯಾಂಕ್ ಯು ಸೋ ಮಚ್. ಶುಭರಾತ್ರಿ.